ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀನಾರಾಯಣಪ್ಪ ಅಂತೇಳಿ. ನಾನು ಜೀವನೋಪಾಯ ಉತ್ತೇಜನಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು IDF ಸಂಸ್ಥೆಯಲ್ಲಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಾವು ಗುಬ್ಬಿ ತಾಲೂಕಿನಲ್ಲಿ MKSP ಯೋಜನೆ ಅಡಿಯಲ್ಲಿ ಹಲವಾರು ರೀತಿ ನಾಟಿ ತಳಿಗಳನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಭತ್ತದ ತಳಿಗಳು ಒಂದು. ನೀವು ನೋಡ್ತಾ ಇರ್ತಕ್ಕಂಥ ಈಗ ಭತ್ತನೂ ಒಂದು ನಾಟಿ ತಳಿನೇ. ಈ ನಾಟಿ ತಳಿಗಳ ವಿಶೇಷ ಏನಂದರೆ, ಇವು ಬೇರುಗಳು ಆಳವಾಗಿ ಹೋಗಿ ಎತ್ತರವಾಗಿ ಬೆಳೀತವೆ. ಎತ್ತರವಾಗಿ ಬೆಳೆಯೋದ್ರಿಂದ ದನಗಳಿಗೆ ಹುಲ್ಲು ಆಗುತ್ತೆ, ಮತ್ತು ಇಳುವರಿನೂ ಜಾಸ್ತಿ ಆಗ್ತದೆ. ಕುಂಟೆಗೆ ಒಂದು ಚೀಲ ಭತ್ತ ಬರುತ್ತೆ. ನಾಟಿ ತಳಿಗಳ ವಿಶೇಷ ಏನಂದರೆ, ಒಂದು ರೋಗ ನಿರೋಧಕ ಮತ್ತು ಕೀಟ ನಿರೋಧಕವಾಗಿ ಕೆಲಸ ಮಾಡ್ತವೆ. ಇವು ರಾಸಾಯನಿಕ ಗೊಬ್ಬರಗಳನ್ನು ಹೆಚ್ಚಾಗಿ ಕೇಳೋದಿಲ್ಲ, ಹೆಚ್ಚು ಸಾವಯವ ಗೊಬ್ಬರಗಳನ್ನೇ ಕೇಳ್ತವೆ. ಸಾವಯವ ಗೊಬ್ಬರಗಳು ಕೊಟ್ಟಷ್ಟು ಉತ್ಕೃಷ್ಟವಾಗಿ ಬೆಳೀತವೆ. ಅನ್ನ ಉದುರುದ್ರಾಗುತ್ತೆ, ಹೆಚ್ಚು ಪೋಷಕಾಂಶಗಳಿರ್ತವೆ, ಅನ್ನ ಬೇಗ ಕೆಡೋದಿಲ್ಲ. ಒಂದು ಪಾವಿಟ್ರೆ ಸಾಕು ಒಂದು ಕುಟುಂಬಕ್ಕೆ, 4 ಜನ ಇರ್ತಕ್ಕಂಥ ಕುಟುಂಬಕ್ಕೆ ಒಂದು ಟೈಮ್ಗೆ ಆಗ್ತದೆ. ಅದಕ್ಕೋಸ್ಕರ ನೀವೆಲ್ಲರೂ ನಾಟಿ ತಳಿಗಳನ್ನೇ ಬೆಳೀರಿ. ಈಗ ನೀವು ನೋಡ್ತಕ್ಕಂಥ ವಿಡಿಯೋಗಳು, ಕೆಲವು ರೈತರುಗಳು ಅನುಭವನ ಹಂಚ್ಕೊಳ್ತಾರೆ. ನೀವು ವಿಡಿಯೋಗಳನ್ನು ನೋಡಿ ನಾಟಿ ತಳಿಗಳನ್ನೇ ಬೆಳೀರಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. ಪದ್ಧತಿ ಗದ್ದೆ ನಾಟಿ ಮಾಡಿದ್ದಾರೆ. ಶ್ರೀ ಪದ್ಧತಿಲಿ ಗದ್ದೆ ನಾಟಿ ಮಾಡ್ಬೇಕಾದ್ರೆ ಒಂದು ಲೈನ್ ಮಕ್ಕೆ ದಾರ ಹಿಡ್ಕೊಂಡ್ಬಿಟ್ಟು ಆ ಕಡೆ ಒಬ್ರು ಈ ಕಡೆ ಒಬ್ರು ಪೈರು ಒಂದೊಂದು ಎರಡು ಮೂರು ಪೈರು ನಾಟಿ ಮಾಡ್ಕೊಂಡು ಹೋಗಿದ್ದಾರೆ. ಶ್ರೀ ಪದ್ಧತಿ ನಾಟಿ ಮಾಡ್ಬೇಕಾದ್ರೆ ಗದ್ದೆ ಚೆನ್ನಾಗಿ ಬರ್ಲಿ ಅಂತ ಹೇಳ್ಬಿಟ್ಟು ಅಜಲ ಯೂರಿದಂಶ ಇರೋದ್ರಿಂದ ಶ್ರೀ ಪದ್ಧತಿಗೆ ಅಜಲ ನಾಟಿ ಮಾಡಿದ್ದಾರೆ. ಅಜಲ ಬಿಟ್ಟಿದ್ದಾರೆ ಅದಕ್ಕೆಲ್ಲನ. ಮತ್ತೆ ಶ್ರೀ ಪದ್ಧತಿ ಗದ್ದೆ ನಾಟಿ ಮಾಡಿದಾಗ ಯಾವ್ದೇ ರೋಗ ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬೇವಿನ ಸೊಪ್ಪಿನ ಹಾಕ್ಬಿಟ್ಟು ನೀರ್ ಬೀಳಾ ಅಂತ ಜಾಗಕ್ಕೆ ಒಂದು ಗುಂಡಿ ತೆಗೆದ್ಬಿಟ್ಟು ಅದರಲ್ಲಿ ಬೇವಿನ ಸೊಪ್ಪು ಹಾಕಿ ಶ್ರೀ ಪದ್ಧತಿ ಗದ್ದೆಗೆ ಎಲ್ಲ ಚೆನ್ನಾಗಿ ಬೆಳೆ ಬರ ರೋಗ ಅವಾಯ್ಡ್ ಆಗ ಅಂತ ರೀತಿ ಮಾಡಿದ್ದಾರೆ. ನಮ್ಮ ಊರು ಅತ್ತಿಕಟ್ಟೆ ನಂಜುಂಡಮ್ಮ ಅಂತ. ನಮ್ಮ ಯಜಮಾನರ ಹೆಸರು ಕಾಲಕ್ಷಯ್ಯ, ನನ್ನ ಮಗ ದಯಾನಂದ. ಈಗ ನೀವು ನಂಜುಂಡಮ್ಮರ ಭತ್ತ ನಾಟಿ ಮಾಡಿದ್ದೀರಾ? ಯಾವ ಭತ್ತ ನಾಟಿ ಮಾಡಿದ್ದೀರಾ? ಅಂದನೂರು ಸಣ್ಣ ಅಂತ ಭತ್ತ ನಾಟಿ ಮಾಡಿದಿರಾ. ಈಗ ಶ್ರೀ ಪದ್ಧತಿ ತರ ನಾಟಿ ಮಾಡಿದಿರಲ್ಲ ನೀವು, ಈ ಗದ್ದೆ ಯಾವ ತರ ನಾಟಿ ಮಾಡಿರಿ ನೀವು? ನಾವು ಸ್ವಲ್ಪ ಇರು ಹಾಕಿರೋದು. ಶ್ರೀ ಪದ್ಧತಿಲಿ ಯಾವ ತರ ನೀವು ನಾಟಿ ಮಾಡ್ಕೊಂಡೋದ್ರಿ? ದಾರ ಇಟ್ಕೊಂಡು ಒಂದೊಂದೇ ಪೈರು ನಾಟಿ ಮಾಡ್ತಾ ಬಂದಿದ್ರು. ಇದು ನೀವು ಎಷ್ಟು ದಿವಸದ ಪೈರು ಹಾಕಿದ್ರಿ? 15 ದಿವಸ ಪೈರು ಹಾಕಿದ್ರು. ಆಳು ಗದ್ದೆಗೆ ಏನಾದ್ರೂ ಜಾಸ್ತಿ ತಗಂತ ಇಲ್ಲ ಜಾಸ್ತಿ ಏನಿಲ್ಲ. ನಾಲ್ಕು ಜನ ಸೇರ್ಕೊಂಡು ಹಾಕಿದ್ವಿ. ಇದರಿಂದ ನಿಮ್ಗೆ ಏನ ಅನುಕೂಲ ಆಗಿದೆ? ನಮ್ಗೆ ಇದರಲ್ಲಿ ಎಲ್ಲದರಲ್ಲೂ ಉಳಿತಾಯ ಇದೆ. ನೀರು ಕಡಿಮೆ, ಗೊಬ್ಬರ ಕಡಿಮೆ, ಪರವಾಗಿದೆ. ಔಷಧಿನೂ ಇಲ್ಲ, ನಾವು ಔಷಧಿನೂ ಮಾಡಿಸಿಲ್ಲ ಈ ಸರ. ತುಂಬಾ ಚೆನ್ನಾಗಿ ಬಂದಿದೆ ಕೂಡ ಸರ್. ನಮ್ಮ ಹೆಸರು ಪಾಲಾಕ್ಷಯ್ಯ, ನಮ್ಮ ಹೆಂಡತಿ ಹೆಸರು ನಂಜುಂಡಮ್ಮ, ಅತ್ತಿಕಟ್ಟೆ ನಮ್ದು. ನಾವು ಈ IDF ಸಂಘ ಓಪನ್ ಆದ್ಮೇಲೆ ಅವ್ರ ಹತ್ರ 100 ಬೀಜ ತಗೊಂಡು ಅದರಲ್ಲಿ ನಾವು ಹೊಟ್ಲು ಬಿಟ್ಟು ನಮ್ಮ ಗದ್ದೆ ಮಾಡಬೇಕಾದ್ರೆ ಒಂದೊಂದೇ ಪೈರು 10 ಇಂಚಿಗೆ ಅಂತರದಲ್ಲಿ ಒಂದೊಂದೇ ಪೈರು ಹಾಕಿ ನಾವು ಬಹಳ ಇಳುವರಿ ತಾಂಡಿದ್ದೀವಿ. ಇಳುವರಿ ತಗೋಬೇಕಾದ್ರೆ ಪೈರು ಹಾಕಬೇಕಾದ್ರೂ ಕಡಿಮೆ ಖರ್ಚಿನಲ್ಲಿ ಈ 10 ಹಾಳಾಗತ್ತಕ್ಕೆ 3 ಹಾಳಾಗೆ ಪೈರು ಹಾಕಿ ಅದರಲ್ಲೂ ಉಳಿತಾಯ ಆಗಿದೆ. ಆಮೇಲೆ ಕಳೆ ಕೀಳಬೇಕು ಆದರೆ ಒಬ್ಬರೇ ಸಾಕು ರೀಡರು, 10 ಆಳು ಕಳೆ ಕೀಳಬೇಕಾಗಿತ್ತು ಒಬ್ಬರೇಯಿಂದಲೇ, ಅದರಲ್ಲೂ ಉಳಿತಾಯ ಆಗಿದೆ ನಮಗೆ. ಆಮೇಲೆ ಗೊಬ್ಬರ ಹಾಕಬೇಕಾದ್ರೆ ಗೊಬ್ಬರ ನಾವು ಗೌರ್ಮೆಂಟ್ ಗೊಬ್ಬರನೇ ಉಪಯೋಗಿಸಿಲ್ಲ, ಇದು ಜೀವಾಮೃತ ಮಾಡಿ ಅದರಲ್ಲೂ ಉಳಿತಾಯ ಮಾಡಿದ್ದೀವಿ. ಆಮೇಲೆ ಔಷಧಿ ಹೊಡಿಬೇಕಾದ್ರೆ ನಾವು ಅಂಗಡಿಯಿಂದ ತಂದು ಹೊಡೆದಿಲ್ಲ, ಬೇವಿನ ಸೊಪ್ಪಿನ ರಸ ಮಾಡಿ ಗಂಜು ಎಲ್ಲ ಮಿಕ್ಸ್ ಮಾಡಿ ಅದರಲ್ಲಿ ನಾವು ಉಳಿತಾಯ ಮಾಡಿದ್ದೀವಿ. ಸುಮಾರು ಎಲ್ಲ ಇದರಿಂದಲೂ ಒಂದು 4-5 ಸಾವಿರ ರೂಪಾಯಿ, ಒಂದು 15 ಕುಂಟೆ 20 ಕುಂಟೆ ಇರಬೇಕು ನಮ್ದು ಗದ್ದೆ, 4-5 ಸಾವಿರ ರೂಪಾಯಿ ಉಳಿತಾಯ ಆಗಿದೆ. ಇಷ್ಟೆಲ್ಲ ನಾವು ಅನುಕೂಲ ಪಡೆದಿದ್ದೀವಿ.
ನಾವು ಕಡಿಮೆ ಖರ್ಚಿನಲ್ಲಿ ನೀರು ಉಳಿತಾಯ, ಗೊಬ್ಬರ ಉಳಿತಾಯ, ಔಷಧಿ ಉಳಿತಾಯ, ಬೀಜ ಉಳಿತಾಯ, ಇಷ್ಟೆಲ್ಲ ಉಳಿತಾಯ ಮಾಡಿಕೊಂಡು ಆಮೇಲೆ ಕಡಿಮೆ ನೀರು ಅಂದ್ರೆ ತೀರಾ ಕಡಿಮೆ ನೀರು, ಮೊದ್ಲಂಗೇನೆ ತುಂಬಾ ಕಟ್ಟಂಗಿಲ್ಲ. ಆದ್ರೂ ಇಷ್ಟೆಲ್ಲ ಮಾಡ್ತಾವ, ನಾವು ಒಂದು ಕುಂಟೆಗೆ ಒಂದು ಚೀಲ ಬತ್ತದಂತೆ ಕಡಿಮೆ ಖರ್ಚಿನಲ್ಲಿ ಬೆಳೀತಾ ಇದ್ದೀವಿ. ಚಿಕ್ಕನೆಟ್ಕುಂಟೆ ಗ್ರಾಮದ ರೂಪಕಲಾ ಎಂಬುವರು ಅಂದನೂರ್ ಸಣ್ಣ ನಾಟಿ ತಳಿ ಭತ್ತದಲ್ಲಿ ಶ್ರೀ ಪದ್ಧತಿ ಬೇಸಾಯ ಮಾಡಿದ್ದಾರೆ. ಅವರ ಹತ್ರ ಮಾಹಿತಿ, ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ, ಬನ್ನಿ. ನಮಸ್ಕಾರ, ನನ್ನ ಹೆಸರು ರೂಪಕಲಾ ಅಂತವ. ನಾವು ಚಿಕ್ಕನೆಟ್ಕುಂಟೆ ಗ್ರಾಮದವರು. ಈಗ ನೀವು ಶ್ರೀ ಪದ್ಧತಿ ಭತ್ತ ಮಾಡಿದೀವಿ ಅಂತಂದ್ರಲ್ಲ, ನೀವು ಇದನ್ನ ಹೆಂಗ್ ಮಾಡಿದ್ರಿ, ಇದನ್ನ ನಾಟಿ ಎಲ್ಲ ಹೆಂಗ್ ಮಾಡಿದ್ರಿ ನೀವು? ಸರ್, ಅಂದನೂರು ಸಣ್ಣ ಅಂತವ ಈ ಭತ್ತ. ಇದನ್ನ ಒಂದ್ ಎರಡ್ ಸೇರ್ನಷ್ಟು ಒಟ್ಲು ಫಸ್ಟ್ ನೆನಾಕಿ ಮೊಳಕೆ ಮಾಡಿದ್ವು, ಆಮೇಲೆ ಒಟ್ಲು ಬಿಟ್ಟವು. ಅದನ್ನ ಹನ್ನೆರಡು ದಿವಸದ ಪೈರ ಕಿತ್ಬಿಟ್ಟು ಒಂದೊಂದೇ ಪೈರ್ನ ಒಂದೊಂದಡಿ ಅಂತರಕ್ಕೆ ನಾಟಿ ಮಾಡಿಸ್ಬೇಕು. ನಿಮ್ಗೆ ಇದು ಈಗ ನೀವು ಒಂದೊಂದಡಿಗೆ ಒಂದೊಂದ್ ಪೈರ್ ನಾಟಿ ಮಾಡಿದ್ರಲ್ವಾ, ಅದನ್ನ ಏನು ನಿಮ್ಗೆ ಅನುಕೂಲ ಏನಾಯ್ತು? ಒಂದೊಂದಡಿಗೆ ಪೈರ್ ನಾಟಿ ಮಾಡೋದ್ರಿಂದ ಆಳುಗಳು ಸೇವ್ ಆಗುತ್ತೆ, ಆಳುಗಳು ಉಳಿತಾಯ, ನಮ್ಗೆ ಖರ್ಚು ಕಮ್ಮಿ ಆಗುತ್ತೆ, ಮತ್ತೆ ನೀರು ಹೆಚ್ಚಾಗ್ ಬೇಕಾಗಲ್ಲ, ಗೊಬ್ಬರನು ಜಾಸ್ತಿ ಏನ್ ಬೇಕಾಗಲ್ಲ, ಇಷ್ಟು ಉಪಯೋಗ ಆಗುತ್ತೆ ಸರ್. ಔಷಧಿನೂ ಅಷ್ಟೊಂದು ಬೇಕಾಗಲ್ಲ, ಔಷಧಿನೂ ಹೊಡಿಬೇಕಾಗಿಲ್ಲ. ಈಗ ನೀವು ಹೇಳೋ ಪ್ರಕಾರ ನಿಮ್ಗೆ ಈ ಶ್ರೀ ಪದ್ಧತಿಯಲ್ಲಿ ಮಾಡಿದ್ರೆ ನಿಮ್ಗೆ ಆಳು ಉಳಿತಾಯ ಆಗುತ್ತೆ, ಆಮೇಲೆ ನಿಮ್ಗೆ ನೀರು ಉಳಿತಾಯ ಆಗತ್ತೆ, ಗೊಬ್ಬರನು ಉಳಿತಾಯ ಆಗತ್ತೆ, ಅಂದ್ರೆ ಹುಳಕ್ಕೆ ಔಷಧಿ ಅಂತದೇನು ಹೊಡೆಯಲ್ಲ ನೀವು. ಈಗ ಇದು ಇದರಲ್ಲಿ ಈ ಪದ್ಧತಿಲಿ ಕಳೆ ಜಾಸ್ತಿ ಬರುತ್ತಲ್ಲ, ಅವಾಗ ಏನ್ ಮಾಡ್ತೀರಾ? ಸರ್, ಕಳೆ ಜಾಸ್ತಿ ಬರುತ್ತೆ, ವೀಡರ್ ಅಂತ ಕೊಟ್ಟಿದ್ದಾರೆ ಸರ್. ವೀಡರ್ನ ಒಂದ್ ಆಳು ಫುಲ್ ನಮ್ ಗದ್ದೆನೆಲ್ಲ ಒಬ್ಬರೇ ಹೊಡಿಬಹುದು ಸರ್, ಅದರಿಂದಲೂ ಆಳು ಉಳಿತಾಯ ಆಗುತ್ತೆ. ಅಂದ್ರೆ ನೀವು ಇದ್ರಲ್ಲಿ ಕಳೆ ಬಂದ್ರು ವೀಡರ್ ಅಲ್ಲಿ ಒಬ್ಬರೇ ತೆಗಿಬಹುದು, ಒಂದ್ ಎಕರೆನ ತೆಗಿಬಹುದು ಸರ್. ಈಗ ನಿಮ್ಗೆ ಬೆಳೆ ರೆಡಿ ಇದೆ ಅಲ್ವಾ? ಈಗಾಗಲೇ ಬೆಳೆ ಬಂದಿದೆ, ಕಟಾವ್ ಬಂದಿದೆ ಆಗಾಗಲೇ. ಇದು ಸರ್ ಕಟಾವ್ ಬಂದೈತೆ. ಇನ್ನು ಎಷ್ಟು ದಿನ ಆದ್ಮೇಲೆ ಕಟಾವ್ ಮಾಡ್ತೀರಾ? ಇನ್ನೊಂದು 20 ದಿವಸ ಆದ್ಮೇಲೆ ಕಟಾವ್ ಮಾಡ್ತೀವಿ. ಈಗ ನಿಮ್ಗೆ ಇಳುವರಿ, ಈಗ ನೀವು ಎರಡ್ ತರ ಭತ್ತ ಮಾಡಿದೀರಾ, ನಿಮ್ದ್ರಲ್ಲಿ ಶ್ರೀ ಪದ್ಧತಿ ಭತ್ತ ಮತ್ತು ನೀವು ರೈತರು ಮಾಡೋ ಪದ್ಧತಿ ಎರಡು ಮಾಡಿದೀರಾ ಅಥವಾ ಒಂದೇ ಮಾಡಿದೀರಾ? ಇಲ್ಲ ಸರ್, ನಾವು ಶ್ರೀ ಪದ್ಧತಿ ಭತ್ತನೇ ನಾಟಿ ಮಾಡಿದೀವಿ, ಎರಡ್ ತರ ಮಾಡಿಲ್ಲ. ಬೇರೆ ಬೇರೆ ಎಲ್ಲ ಮಾಡಿದಾರ ಇಲ್ಲೆಲ್ಲ ಅಕ್ಕಪಕ್ಕ, ನಾವು ಮಾತ್ರ ಶ್ರೀ ಪದ್ಧತಿನೇ ನಾಟಿ ಮಾಡಿದೀವಿ. ನಿಮ್ಗೆ ಇದರಿಂದ ಇಳುವರಿ ಜಾಸ್ತಿ ಬರುತ್ತಾ? ಹ್ಞೂ ಸರ್, ನಮ್ಗೆ ಇದರಿಂದ ಇಳುವರಿ ಜಾಸ್ತಿ ಬರುತ್ತೆ. ನಾವು ಹೋದ್ಸಲ IDF ಸಂಘದವರು ಹೇಳಿದ್ರು, ಅದರಿಂದ ನಾಟಿ ಮಾಡಿದ್ವು, ಹೋದ್ಸತಿನೇ ಗೊತ್ತಾಯ್ತು, ಪೈರು ಚೆನ್ನಾಗಿ ಉದ್ದ ಬೆಳೀತು, ಭತ್ತ ಇಳುವರಿನೂ ಚೆನ್ನಾಗಿ ಬಂತು, ಅದರಿಂದ ಈ ಸಲನೂ ಸಹ ನಾವು ಅದೇ ಶ್ರೀ ಪದ್ಧತಿನೇ ನಾಟಿ ಮಾಡಿದ್ವಿ. ಈಗ ನೀವು ಶ್ರೀ ಪದ್ಧತಿ ಬಗ್ಗೆ ಬೆಳೆಯೋದು ಹೆಂಗೆ ಅಂತ ನೀವು ವಿಡಿಯೋ ಏನಾದ್ರು ನೋಡಿದ್ರ ನೀವು? ಹ್ಞೂ ಸರ್, ವಿಡಿಯೋನ ನೋಡಿದ್ವು, ನಮ್ಮ IDF ಸಂಘದವರು ಮಾಹಿತಿ ತಿಳಿಸಿದ್ರು, ಅದರಿಂದ ಶ್ರೀ ಪದ್ಧತಿ ನಾಟಿ ಮಾಡೋದು ರೂಢಿ ಮಾಡಿದ್ವಿ. ಈಗ ಈ ಭತ್ತ ನೋಡ್ಲಿಕ್ಕೆ ಜನ ಬರ್ತಾರ ಬೇರೆ ಕಡೆಯಿಂದ? ಹೋದ್ಸಲ ಎಲ್ಲ ಬಂದು ನೋಡ್ಕೊಂಡು ಹೋದ್ರು ಸರ್, ನಮ್ಮ ಉದ್ದ ಬೆಳೆದಿತ್ತು ಗದ್ದೆ, ಅದಕ್ಕೋಸ್ಕರ ಹೆಂಗೈತೆ ಅಂತ ಎಲ್ಲ ಬಂದ್ ಅಕ್ಕದರ ಪಕ್ಕದರ ಎಲ್ಲ ನೋಡ್ಕೊಂಡು ಹೋಗ್ತಿರ್ತಾರೆ ಸರ್ ಬಂದು. ನೀವು ನೋಡ್ತಾ ಇದ್ದೀರಲ್ಲ, ಶ್ರೀ ಪದ್ಧತಿಯಲ್ಲಿ ಭತ್ತ ಬೆಳೆಯನ್ನ ನಾಟಿ ಮಾಡಿದ್ರೆ ತೆಂಡೆಗಳು ಜಾಸ್ತಿ ಬರ್ತವೆ. ತುಂಬಾ ಜಾಸ್ತಿ ಇಳುವರಿ ತೆಂಡೆ ಜಾಸ್ತಿ ಹೊಡೆದಿದ್ರಿಗೆ ಬರುತ್ತೆ ಅಲ್ವಾ? ತೆಂಡೆ ಜಾಸ್ತಿ ಹೊಡೆದಿರೋದ್ರಿಂದ ಭತ್ತ ಜಾಸ್ತಿ. ಈಗ ತೆಂಡೆ ಹೊಡೆಯ ಕಾರಣ ಏನು ಜಾಸ್ತಿ ತೆಂಡೆ ಹೊಡೆಯಕ್ಕೆ? ಪೈರ ದೂರ ದೂರ ನಾಟಿ ಮಾಡಿರ್ತೀವಲ್ಲ ಒಂದೊಂದಿ ಅಂತ, ಅದರಿಂದ ತೆಂಡೆ ಜಾಸ್ತಿ ಹೊಡೆಯುತ್ತೆ ಸರ್. ಶ್ರೀ ಪದ್ಧತಿ ಮಾಡೋಣ ಅಂತ ಬೀಜ ಮಾಮೂಲು ಮಾಡ್ಕೊಂಡು 25-30 ಕೆಜಿ ಬಿಡ್ಬೋದು, ಈಗ ಆ ಥರ ಇಲ್ಲ. ಈಗೇನಂದ್ರೆ 2-3 ಕೆಜಿ ಒಳಗೆ ಒಂದು 1.5 ಎಕರೆ ಪೈರು ಹಾಕಿದ್ದೆ ನಾವು, ಯಾಕೆಂದ್ರೆ ಅದು ಒಂದೊಂದೇ ಪೈರು ಇರೋದ್ರಿಂದ ನಾವು 2-3 ಕೆಜಿ ಸಾಕು ಬತ್ತದಲ್ಲಿ. ಅದು ಶ್ರೀ ಪದ್ಧತಿ ನಾವು ಒಂದೇ ಬೋರಲ್ಲಿ ಇರೋದ್ರಿಂದ 1.5 ಎಕರೆ ಗದ್ದೆ, ಅದು ನೀರು ಪ್ರಾಬ್ಲಮ್ ಮತ್ತು ಕರೆಂಟ್ ಪ್ರಾಬ್ಲಮ್, ಆದ್ರಿಂದಾಗಿ ನಾವು ದಿನಕ್ಕೆ 3-4 ಸಲ 10 ನೀರು ಕೊಡ್ತಾ ಇದ್ದೀವಿ, ಅದರಿಂದ ಒಳ್ಳೆ ಇಳುವರಿ ಬರ್ತೈತೆ. ನಾವು ಮಾಮೂಲಿ ಗದ್ದೆ ಮಾಡೋದಾದ್ರೆ ನೀರು ಬೇಕಾಯ್ತು, ಗದ್ದೆ ಇದಾಗ್ತಿರಲ್ಲ, ಇಳುವರಿ ಬತ್ತಿರಲ್ಲ, ಮತ್ತೆ ಗದ್ದೆ ರೋಗ ಬರೋದು ಜಾಸ್ತಿ, ಆ ಥರ ಇದಾಗಿ ನಮ್ಗೆ ಸಲ ಭತ್ತ ಕಡಿಮೆ ಹಾಕೋದು. ಈ ಶ್ರೀ ಪದ್ಧತಿ ಮಾಡೋದ್ರಿಂದ ನಮ್ಗೆ ಒಟ್ಟು ಇಳುವರಿ ಮತ್ತೆ ಚೆನ್ನಾಗಿ ಬರ್ತಾ ಇದೆ ಇಳುವರಿ. ಏನಪ್ಪ ಅಂದ್ರೆ ಮತ್ತೆ ನಾವು ಸುತ್ತ ಅಳಗಡಾಕಿದ್ವಿ, ಅದರಿಂದ ರೋಗ ಕಂಟ್ರೋಲ್ ಆಗುತ್ತೆ, ಮತ್ತೆ ನಾವು ಏನ್ ಮಾಡ್ತೀವಿ ಚೆಂಡು ಗಿಡ ಹಾಕೋದು, ಅದೇ ಮಾಡ್ತೀವಿ ಬರಲ್ಲ, ಅದು ಚೆಂಡು ಗಿಡ ಹಾಕಿ ಒಳ್ಳೆ ಇದಾಗೋದು, ರೋಗ ಬರ್ತಿರಲ್ಲ. ಮತ್ತೆ ಏನಂತಂದ್ರೆ
ನಾನು ಸುಮಾರು ನಾನು ಆಕರ್ಷಿಸ್ಕೊಂಡ ವ್ಯವಸಾಯ ಮಾಡಿದ ಆದ್ರೆ ಈ ತರ ಒಂದು ವರ್ಷ ಬಂದಿಲ್ಲ ಗದ್ದೆ ಶ್ರೀ ಪದ್ಧತಿ ಮಾಡೋದ್ರಿಂದ ಈ ತರ ಇಳುವರಿ ಬತ್ತ ಚೆನ್ನಾಗೆ. ನೀವು ಮೊದ್ಲಿಂದೆಲ್ಲ ಭತ್ತ ಬೆಳೀತಾ ಇದ್ರ? ಬೆಳೀತಾ ಇದ್ರು. ಯಾವ ಭತ್ತ ಬೆಳೀತಾ ಇದ್ರೆ? 64. ಬಟ್ ಈ ತರ ಪದ್ಧತಿ ಈ ತರ ಪದ್ಧತಿ ಬತ್ತಿರಲಿಲ್ಲ, ಮಾಮೂಲಿ ಪದ್ಧತಿ ಬೆಳೆಯುವ ಆತರ ಈ ತರ ಹಿಂಗ ತರ ಬೆಳೀತಿರಲ್ಲ ಎಲ್ಲ ಅಂತ ರೋಗ ಬಂದ್ಬಿಡೋದು, ಬೆಂಕಿ ರೋಗ ಬಂದಾಗೆ ಎಲ್ಲ ಸಿದೋಗ್ಬಿಡೋದು, ಮತ್ತೆ ಎಲ್ಲ ಒಂದು ಜೋಳ ಉಳ್ಕೊಳೋದು ಒಂದು 15 ಚೀಲ ಆಸಿರ ಭತ್ತ ಆಗವು. ಈಗ ನಿಮ್ಗೆ ಶ್ರೀ ಪದ್ಧತಿ ಮಾಡಿದ್ರಿಂದ ನಿಮ್ಗೆ ಏನೇನು ಲಾಭ ಆಗೈತೆ? ನಿಮ್ಗೆ ಶ್ರೀ ಪದ್ಧತಿ ಪಡೆದ್ರೆ ಏಳಂದ ಇದ್ರಿಂದ 20-25 ಭತ್ತ ಬೀಳ್ತವೆ, ಅದು ಹೆಚ್ಚು ಇಳುವರಿ ಬೀಳ್ತಾ ಇದೆ. ಅವಾದ್ರೆ ಮತ್ತೆ 5 ಚೀಲ ಆಚೆ ಲಾಸ್, ಮತ್ತೆ ಅದಕ್ಕೆ ಕಳೆ ನಾಶ ಕಳೆ ತೆಗಿಯಕ್ಕೆ ಇದ್ ಮಾಡ್ಬೇಕಾಯ್ತು ಅಂತ 15 ನಾಳೆ ಕೂಲಿ ಕೊಡ್ಬೇಕಾಯ್ತು, ಅದು ತಪ್ಪುದು. ನಾನು ಒಬ್ಬನೇ ವೀಡಿಯೋ ಹೊಡಿತೀನಿ ಇದರಲ್ಲಿ. ಮತ್ತೆ ಏನಂದ್ರೆ ಗೊಬ್ಬರ ಕಡಿಮೆ, ನಾವೇನು ತನಿ ಗೊಬ್ಬರ ಹಾಕ್ತಿವಿ ಫಸ್ಟ್ಗೆ, ಒಂದ್ ಸ್ವಲ್ಪ ಲಾಸ್ಟ್ಗೆ ಅದೊಂದು ಗೌರ್ಮೆಂಟ್ ಗೊಬ್ಬರ ಹಾಕಿ ಆಗ್ತಿಲ್ಲ ಅಂದ್ರಿಲ್ಲ ಆ ತರ, ಇದರಿಂದ ಇಳುವರಿಯಿಂದ ನಮಗೆ ಚೆನ್ನಾಗಿ ಅನುಕೂಲ ಆಗ್ತಾ ಐತಿ. ಈಗ ನೀರು ಏನಾದ್ರೂ ನೀವು ಬೋರ್ವೆಲ್ ಇರೋದು, ನಿಮ್ಗೆ ಒಂದು ಬೋರ್ವೆಲ್ ಇದೆ ಅಂತಂದ್ರೆ ಬೋರ್ವೆಲ್ ಇದೆ ಒಂದಿದೆ, ಅದು ನೀರು ಕಡ್ತೀರಾ ಕಡಿಮೆ, ಮತ್ತೆ ಇವತ್ತಿನ ಕರೆಂಟ್ ಪ್ರಾಬ್ಲಮ್ ನೋಡ್ರಿ ಹಿಂಗೆ, ಅದರಿಂದ ಆ ಮಾಮೂಲಿ ಗದ್ದೆಗಳು ಯಾರು ನೀರು ಕೂರ್ಸಕ್ ಆಗ್ತಿಲ್ಲ, ಅದ್ರ ನೀರು ಗದ್ದೆ ಒಣಗೋದು. ಈ ಶ್ರೀ ಪದ್ಧತಿ ಅಂದ್ರೆ 3 ದಿಸ್ಕಿನ ಹಾಕಿಸಿ 15 ಬಿಟ್ರೆ ಸಾಕು ನಮಗೆ, ಅದ್ರಲ್ಲಿ ಚೆನ್ನಾಗಿ ಇಳುವರಿ ಬರ್ತೈತೆ. ಮತ್ತೆ ಇದರಿಂದ ಮತ್ತೆ ನಮ್ಗೆ ಇದ್ರಲ್ಲಿ 3 ದಿಸ್ಕಿನ ಹಾಕಿಸಿ ಅದು ಬಿಟ್ಕೊಂಡು ತೋಟಕ್ಕೂ ನೀರು ಹೊಡಿಬೋದು ನಾವು, ಮೊದ್ಲು ಆದ್ರೆ ತೋಟಕ್ಕೆ ಬಿಡಕ್ಕಾಗ್ತಿಲ್ಲ, ತೋಟ ಅಲ್ಲಿ ಒಣಗೋದು, ಮತ್ತೆ ಇಲ್ಲಿ ಗದ್ದೆ ಅರ್ಧ ಬರ್ದಾಗದು. ಈಗ ಇದರಿಂದ ಹಾಗೆ ಭತ್ತಕ್ಕೂ 3 ದಿನ ಹಾಕಿಸಿ 15 ಬಿಡೋದ್ರಿಂದ ಗದ್ದೆ ಚೆನ್ನಾಗಿ ಬಂದೈತೆ, ಅದು ತೋಟ ಚೆನ್ನಾಗಿದೆ ನಮಗೆ, ಇದರಿಂದ ನಮ್ಗೆ ಹೆಚ್ಚು ಅನುಕೂಲ ಆಗಿದೆ. ಇದೊಂದು ತಂಡೆಯಲ್ಲಿ 30 ತಂಡೆ ತರ ಬಂದಿದೆ, ಮತ್ತೆ ಇದು ಮೊದ್ಲು ಈ ತರ ಬತ್ತಿಲ್ಲ, ಮೊದ್ಲು ಅಂದ್ರೆ 5-6 ತಂಡೆ ಒಂದ್ 5 ಇರೋದು ಅಷ್ಟೇ ನೋಡಿ. ಇಳುವರಿ ಅರ್ಧ ನೀರು ಕೊಟ್ಟಿಂದ ಒಂದು 20-30 ತಂಡೆ ಬಂದಿದೆ, ಇದರಿಂದ ಚೆನ್ನಾಗಿ ಇಳುವರಿ ಬರ್ತಾ ಇದೆ ನಮ್ದು. ಇದ್ರಲ್ಲಿ ಇದು ಕಳ್ಳಿಪಳ್ಳಿ ಅಂತ ಹೇಳಿ, ಕಳ್ಳಿಪಳ್ಳ್ಯದ ಪ್ರಮೀಳಾ ಅವರು ಶ್ರೀ ಭತ್ತ ನಾಟಿ ಮಾಡಿದ್ದಾರೆ, ಅವ್ರ ಹತ್ರ ಹೆಚ್ಚಿನ ಮಾಹಿತಿ ಪಡೆಯೋಣ, ಬನ್ನಿ. ನಮಸ್ಕಾರ, ಪ್ರಮೀಳಾ ಅಂತ, ಕಳ್ಳಿಪಳ್ಳ್ಯ. ನಾವು ಈ ಶ್ರೀ ಪದ್ಧತಿ ನಾಟಿ ಮಾಡ್ಬೇಕಾದ್ರೆ ಇದನ್ನೆಲ್ಲ ಹೇಳಿದ್ರೆ ಏನ್ ಅಸಡ್ಡೆ ಅನ್ಕೊಂಡಿದ್ದು, ಆದ್ರೂ ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದ್ವು. ನಮ್ಮ ಪದ್ಧತಿ ಆ ಕಡೆ ಹಾಕಿದ್ವಿ 20 ಕ್ವಿಂಟಲಿ, ಈ ಕಡೆ ನಾವೊಂದು 7-8 ಕ್ವಿಂಟಲಿ ಶ್ರೀ ಪದ್ಧತಿ ಹಾಕಿದ್ವಿ. ಎಲ್ಲ ಜನ ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ, ಮುಂದಿನ ಸರ್ತಿ ಫುಲ್ ಹಾಕ್ಬೇಕು ಅಂತ ಮಾತಾಡ್ಕೊಂಡಿದ್ವಿ ಎಲ್ಲರೂ ನಮ್ಮ ಸಂಘದವರೆಲ್ಲ. ಈಗ ನೀವು ಶ್ರೀ ಪದ್ಧತಿ ಅಂತ ಹೇಳಿದ್ರಲ್ಲ, ನೀವು ಶ್ರೀ ಪದ್ಧತಿನ ನೀವು ಹೆಂಗ್ ಮಾಡಿದ್ರಿ? ಶ್ರೀ ಪದ್ಧತಿ ಅದೇ ಸರ್, ವಿಡಿಯೋ ನೋಡ್ಕೊಂಡು ಭತ್ತ ಎಲ್ಲ ಈ ತರ ಜೊಳ್ಳೆಲ್ಲ ತೆಗಿಬೇಕು ಅಂತ ವಿಡಿಯೋದಲ್ಲಿ ಹೇಳಿದ್ರು. ಅದನ್ನ ಆ ತರ ತರ ಇದನ್ನ ಪೈರೆಲ್ಲ ಎಲ್ಲ ಎಜ್ಜಿ ಎಜ್ಜಿ ಬಿಟ್ಬಿಟ್ಟು ಸಾರ್ ಪದ್ಧತಿ ಶ್ರೀ ಪದ್ಧತಿ ಮಾಡ್ತಾರೆ. ಹೊಟ್ಲ ಹಾಕಿದ್ರ ಮೊದ್ಲು? ಹೊಟ್ಲ ಹಾಕ್ಬಿಟ್ಟು ಎಷ್ಟ್ ದಿನಕ್ಕೆ ತೆಗೆದ್ರಿ ಪೈರು? 19 ದಿನ ಆದ್ಮೇಲೆ ಪೈರು ನಾಟಿ ಮಾಡಿದ್ರ? ನೀವು ಭತ್ತದ ಪೈರು ನಾಟಿ ಮಾಡಿದೆ ಅಂದ್ರಲ್ಲ, ಎಷ್ಟೆಷ್ಟು ದಿನಕ್ಕೊಮ್ಮೆ ನಾಟಿ ಮಾಡಿದ್ರಿ? ಒಂದೊಂದು ಅಡಿಗೆ ಹಾಕಿದ್ರ? ಈಗ ನೀವು ಎರಡ್ ತರ ಭತ್ತ ಬೆಳೆದಿದ್ದೀನಿ ಅಂದ್ರಿ, ಒಂದು ನಿಮ್ ಪದ್ಧತಿಯಲ್ಲಿ ಬೆಳೆದಿದ್ದೀನಿ ಅಂದ್ರೆ, ಇನ್ನೊಂದು ಶ್ರೀ ಪದ್ಧತಿಯಲ್ಲಿ ಬೆಳೆದಿನಿ ಅಂತ. ಈಗ ನಿಮ್ಗೆ ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಕಾಣುತ್ತೆ? ಅದ್ರಲ್ಲಿ ಸರ್ ತೆಂಡೆ ಕಮ್ಮಿ ಬಂದೈತೆ, 18-17 ಈ ತರ ಹೊಡೆದಿದೆ, ಇದ್ರಲ್ಲೆಲ್ಲ 22-23 ಈ ತರ ಹೊಡೆದಿದೆ, ಎಲ್ಲ ಜನ ಚೆನ್ನಾಗಿ ಬಂದೈತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದ್ರಲ್ಲಿ ತೆಂಡೆ ಜಾಸ್ತಿ ಇದೆ, ಶ್ರೀ ಪದ್ಧತಿ ತೆಂಡೆ ಜಾಸ್ತಿ ಇದೆ, ನೀರು ಕಮ್ಮಿ ತಗೊಂಡಿದೆ. ಗೊಬ್ಬರ ನಮ್ಮ ನಾವೆಲ್ಲ ಅದಕ್ಕೆ ಸಾವಿರಾನ್ ಗಟ್ಟಲೆ ಗೊಬ್ಬರ ತಂದು ಹಾಕ್ಬೇಕಾಯ್ತು, ಇದಕ್ಕೆ ಗೊಬ್ಬರ ಯೂಸ್ ಮಾಡಂಗಿಲ್ಲ, ಸಗಣಿ ನಮ್ ಗೊಬ್ಬರ ಹಾಕೊಂಡು ನಾವ್ ಯೂಸ್ ಮಾಡ್ಬೋದು. ಈಗ ಇದ್ರಲ್ಲಿ ಕಳೆ ಕೀಳಕ್ಕೆ ಖರ್ಚು ಬರಲ್ವಾ? ಅದೇ ಸರ್, ಇದ್ರಲ್ಲಿ ರೀಡರ್ ಅಲ್ಲಿ ನೀವು ವೀಡರ್ ಅಲ್ಲಿ ಇದು ಉಪಯೋಗ ಮಾಡಿದ್ರ? ಈಗ ನೀವು ಉದಾಹರಣೆಗೆ ನಿಮ್ ಆ ಭತ್ತದಲ್ಲಿ ನೀವು 1 ಎಕರೆ ಕಳೆ ಕೀಳಕ್ಕೆ ಎಷ್ಟು ಆಳ್ಬೇಕು? ಒಂದು 7-8 ಆಳ್ ಬೇಕು ಸರ್. ಇದನ್ನಾದ್ರೆ ಈ ವೀಡರ್ ತಗೊಂಡು ನಿಮ್ ಶ್ರೀ ಪದ್ಧತಿಲಿ ಆದ್ರೆ ಒಂದೇ ಆಳ್ ಒಂದ್ ದಿನಕ್ಕ ನಮಗೆ ಬೇಕಾದಂಗ್ ಮಾಡ್ಕೊಂಬೋದಲ್ಲ ಸರ್, ಯಾಕೆಂದ್ರೆ ನಮಗೆ ಟೈಮ್ ಸಿಕ್ತಾಗ ಎಲ್ಲ ಹೊಡ್ಕೊಂಬೋದು, ಅದು ಆಳ್ ಬಂದಾಗ ಆಳ್ ಕೆಲಸ ಮಾಡ್ಸ್ಬೇಕು, ಇದು ಹಂಗಲ್ವಲ್ಲ, ನಮಗೆ ಟೈಮ್ ಸಿಕ್ತಾಗ ನಮ್ ಕೆಲಸ ಮಾಡ್ಕೊಬೋದು. ಈಗ ನೀವು ಮುಂದಿನ ವರ್ಷಕ್ಕೆ ಈಗ ನೀವು 20 ಗುಂಟೆ 5 ಗುಂಟೆ ಇದು ಹಾಕಿದೀನಿ ಅಂದ್ರೆ, ಮುಂದಿನ ವರ್ಷ ಎಲ್ಲಾನು ಶ್ರೀ ಪದ್ಧತಿ ಮಾಡ್ತೀರಾ ಹೇಗೆ? ಇಲ್ಲ ಸರ್, ಮುಂದಿನ ವರ್ಷಕ್ಕೆ ಎಲ್ಲ ಶ್ರೀ ಪದ್ಧತಿ ಮಾಡ್ಬೇಕು. ಎಲ್ಲದನ್ನ ಶ್ರೀ ಪದ್ಧತಿನೇ ಮಾಡ್ತೀರಾ? ಗುಬ್ಬಿ ತಾಲೂಕಿನ ಗಲ್ಗಾ ಗ್ರಾಮದ ಬಿಬಿ ಆಯುಷ್ ಅವರ ಭತ್ತದ ನಾಟಿ ಬಗ್ಗೆ ನೋಡ್ತಾ ಇದೀವಿ. ಇವರು SRI ಪದ್ಧತಿ ಬಗ್ಗೆ ಅಳವಡಿಸ್ಕೊಂಡಿದ್ದಾರೆ, ಅವರು ಏನೇನು ಅಳವಡಿಸ್ಕೊಂಡಿದ್ದಾರೆ, ಅವ್ರು ಏನು ಉಪಯೋಗ ಪಡ್ಕೊಂಡಿದ್ದಾರೆ ಅಂತ ಅವ್ರನ್ನ ತಿಳ್ಕೊಳ್ಳೋಣ. ಬಿಬಿ ಆಯುಷ್ ಹೆಸರು ಗಲ್ಗ. ನಾವು ಮುಂಚೆ ಭತ್ತ ನಾಟಿ ಬೀಜನ ಹೊಟ್ಲು ಬಿಟ್ಟಿದ್ದು, ಹೊಟ್ಲು ಬಿಟ್ಟಾದ ನಂತರ ಹರೀಶ್ ಸರ್ ಬಂದು ನೀವು ಈ ಥರ ನಾಟಿ ಮಾಡಿ ಅಂತ ನಮಗೆ ಹೇಳಿದರು. ನಾವು ಮುಂಚೆ ಈ ಥರ ಬೆಳೀತಾ ಇದ್ದು ಇದು ದಾರ ಹಿಡ್ದು ಹಾಕ್ತಿರ್ಲಿಲ್ಲ, ಆಮೇಲೆ ದಾರ ಹಿಡ್ದು ನಾವು ಈ ಥರ ಹಾಕ್ತು, ಅದಕ್ಕೆ ಇದು ಬೀಜಾಮೃತ ಮಾಡೋಕ್ಕೆ ಹೇಳಿದರು. ನಾವು ಮುಂಚೆ ಮಾಡಿರಲಿಲ್ಲ ಬೀಜಕ್ಕೆ ಬೀಜಾಮೃತನ, ಪೈರ್ನ ಕಿತ್ತ ನಂತರ ಆಮೇಲೆ ಬೀಜಾಮೃತ ಮಾಡಿ ಇದಕ್ಕೆ ಪೈರ್ನ ನೀರೊಳಗಡೆ ಎಜ್ಜಿ ಅದೇ ಒಂದೊಂದು 2 ಪೈರ್ನ ಸಾಲ್ ನಾಟಿ ಮಾಡಿದ್ದೀವಿ. ಈ ವರ್ಷ ಚೆನ್ನಾಗಿ ಬಂದೈತೆ, ಮುಂದಿನ ವರ್ಷಕ್ಕೆ ಎಲ್ಲ ಪೂರ್ತಿ ಗದ್ದೆಗೂ ಇದೇ ಥರ ಮಾಡ್ತೀವಿ. ಇದರಲ್ಲಿ ತುಂಬ ಅನುಕೂಲನೂ ಇದೆ,
ಇದಕ್ಕೆ ಕಸ ಹೊಡೆಯಕ್ಕೆ ಇದು ಮಿಷಿನ್ ಕೊಟ್ಟಿದ್ರು, ಅದರಿಂದ ಪೂರ್ತಿ ಕ್ಲೀನ್ ಆಯ್ತು, ಬೇರೆ ಗದ್ದೆಯಲ್ಲಿ ಕ್ಲೀನ್ ಆಗಿಲ್ಲ. ಈಗ ನೀವು ಇದಕ್ಕೆ ಈ ಬೆಳೆದಿದ್ದಿಲ್ಲ, ಈ ಪದ್ಧತಿಗೆ ಏನಂತಾರಂತೀರ ನೀವು? ಸ್ತ್ರೀ ಪದ್ಧತಿ ಅಂತ ಇದಕ್ಕೆ. ಓಕೆ, ಈಗ ಉದಾಹರಣೆಗೆ ನಿಮ್ಗ ಇದ್ರಲ್ಲಿ ನಿಮ್ಗೆ ಏನೇನು ಲಾಭ ಕಂಡಿದೆ ಇಲ್ಲಿ ತನಕ ಸ್ತ್ರೀ ಪದ್ಧತಿಲಿ? ಇದ್ರಲ್ಲಿ ರೋಗದ ಜಾಸ್ತಿ ಇಲ್ಲ ಇದ್ರಾಗೆ, ಆಮೇಲೆ ಜಾಸ್ತಿ ಇದು ಗೌರ್ಮೆಂಟ್ ಗೊಬ್ಬರ ಎಲ್ಲ ತಗೊಂಡ್ ಬಂದ್ ಹಾಕ್ತಿದ್ದು, ಅದ್ರಲ್ಲೂ ಒಂದ್ ಸ್ವಲ್ಪ ರೋಗನು ಕಡಿತಾಗಿರ್ಲಿಲ್ಲ. ಸಾರ್ ಹೇಳಿದ್ಮೇಲೆ ವೀರ್ಯ ಮಾಡಿ ಅದನ್ನ ಹಾಕಿದ ನಂತರ ಸ್ವಲ್ಪ ರೋಗನು ಕಡಿಮೆ ಇದೆಯೇ, ಬೆಳೆನು ಚೆನ್ನಾಗಿದೆ. ಈಗ ನೀವು ಎಷ್ಟು ಜಾಗದಲ್ಲಿ ಹಾಕಿದೀರ ಭತ್ತನ? ಇದು ನಾಟಿ ಮಾಡಿರೋದು ಇದೊಂದೇ ಪೈರು ಸರ್. ಪರವಾಗಿಲ್ಲ, ಈಗ ಇದು ಮಾಮೂಲಿ ಮಾಡ್ದಂಗ್ ನಾವ್ ಮಾಡ್ದಂಗ್ ಮಾಡ್ಕೊಂಡಿರೋದು, ವರ್ಷ ವರ್ಷ ಇದೇ ತರ ಮಾಡಿವೋ, ಇನ್ನು ಮುಂಚೆ ಮಾಡಿವೋ, ಈ ಸಲ ಲೇಟ್ ಆಗ್ಬಿಟ್ಟಿರೋದು ಸರ್, ನೀರಿಗೆ ತೊಂದ್ರೆ ಆಗಿರೋದಕ್ಕೆ. ಈಗ ನೀವು ಮುಂದಿನ ವರ್ಷ ಇಡೀ ನಿಮ್ಮ ಗದ್ದೆ ಫುಲ್ ಶ್ರೀ ಪದ್ಧತಿನೇ ಮಾಡ್ಬೇಕು ಅಂತಾನೆ ಇದೀವಿ. ವಸಂತ ಕಾಲದಲ್ಲಾಡುವ ಮೋಡಗಳೇ, ವಸಂತ ಕಾಲದಲ್ಲಾಡುವ ಮೋಡಗಳೇ, ಎಂಥ ಬೆಡಗು ನಿಮದೆಂಥ ಬೆಡಗು, ಎಂಥ ಬೆಡಗು ನಿಮದೆಂಥ ಬೆಡಗು.